ನಮಸ್ಕಾರ ಕನ್ನಡಕ್ಕೆ ಎಲ್ಲರೂ ಹೆಂಗಿದ್ರೆ ಇವತ್ತಿನ ವಿಡಿಯೋಲಿ ಏನಪ್ಪ ಅಂದರೆ ನಮ್ಮ ಸುಜುಕಿ ಸಮುರಾಯಲ್ಲಿ ಏನಾಗ್ಬಿಟ್ಟಿದೆ, ಇಂಜಿನ್ ನಾಯ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಇಂಜಿನ್ ನಾಯ್ಸ್ ಅನ್ನೋದು ಎಷ್ಟು ದೊಡ್ಡ ಪ್ರಾಬ್ಲಮ್ ಅಂದರೆ ಸಖತ್ ಇರಿಟೇಟ್ ಆಗುತ್ತೆ ಯಾವುದೇ ಗಾಡಿಲಾದರೂ ಇಂಜಿನ್ ನಾಯ್ಸ್ ಬಂದುಬಿಟ್ರೆ. ಅದಕ್ಕೆ ಇವಾಗ ನಾವು ಮೆಕ್ಯಾನಿಕ್ ಕೇಳಿದ್ವಿ ಏನು ಮಾಡೋದು ಅಂದ್ಬಿಟ್ಟು ಅವರು ಸೀದಾ ಬೋರ್ಗೆ ಫೀಡಿಂಗ್ ಮಾಡಿ ಆಯಿಲ್ನ ಸೀದಾ, ಮತ್ತು ಆಯಿಲ್ ಜಾಸ್ತಿ ಹಾಕ್ಸಿ ಅಂದರು. ಅದನ್ನೇ ಮಾಡ್ತಾಯಿದ್ವಿ ಇವಾಗ. ಇದಕ್ಕೆ ಬೋರ್ಗೆ ಸೀದಾ ಆಯಿಲ್ನ ಫೀಡ್ ಮಾಡ್ತೀವಿ. ನಾನು ನಿಮ್ಗೆ ತೋರಿಸ್ತೀನಿ ಮುಂದೆ ಕ್ಲಿಪ್ಪಲ್ಲಿ. ಮತ್ತು ಫಸ್ಟ್ ಇಂಜಿನ್ ನಾಯ್ಸ್ ಹೆಂಗೆ ಬರುತ್ತೆ ಕೇಳಿಸ್ಕೊಬಂದಿನಿ. ಇಲ್ಲಿ ಫೀಡ್ ಮಾಡಬೇಕು. ಇಷ್ಟನ್ನು ನೋಡ್ತಾ ಇದ್ದಾರೆ ಓಲು ಅಲ್ಲಿ ಕರೆಕ್ಟಾಗಿ ಹೋಗಬೇಕು. ಗಾಡಿ ಆನ್ ಮಾಡಿ ರೇವ್ ಕೊಟ್ಟಾಗ ಕ್ಲೀನಾಗಿ ಆಯಿಲ್ ಹೋಗ್ಬೇಕು ಒಳಗಡೆಗೆ. ಅವಾಗ ಇಂಜಿನ್ ಆಯಿಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಹಂಗೆ ಪ್ರತಿ ಸಲ ಫೀಡ್ ಮಾಡಬೇಕು ಆಯಿಲ್ನ. ಸಿರಿಂಜಲ್ಲೇ ಫೀಡ್ ಮಾಡೋಕ್ಕಾಗೋದಿಲ್ಲ, ಬೇರೆ ಥರ ಆಗೋಲ್ಲ ಇದಕ್ಕೆ ಫೀಡ್ ಮಾಡೋಕ್ಕೆ. ಇವಾಗ ಮುಂದೆ ತೋರಿಸ್ತೀನಿ ಹೆಂಗೆ ಫೀಡ್ ಮಾಡೋದು ಅಂದ್ಬಿಟ್ಟು.